बेंगलुरु शहर में ऑटो परमिट को लेकर ऑटो ड्राइवर्स यूनियन ने शांतिनगर आरटीओ को मेमोरेंडम देते हुए मुतालबा किया है कि ऑटो परमिट को गैर कानूनी तौर पर रोका गया है, इसे जारी किया जाए। बेंगलुरु शहर के लिए 1,55,000 ऑटो परमिट का लिमिट तय किया गया है, जिसमें महज 1,30,000 परमिट दिए गए हैं। उसके बाद इन परमिट को बंद कर दिया है। अब तक 25,000 परमिट बाकी हैं। आरटीओ ब्रोकर्स और कुछ लोगों ने मिलकर ये साजिशन इन परमिट को रोका है। एजेंट इसे 40,000 रुपये एक परमिट की रिश्वत मांग रहे हैं। बेंगलुरु के शांतिनगर में आरटीओ से मुतालबा करते हुए मेमोरेंडम पेश किया गया, और साथ ही रियासती वजीर ट्रांसपोर्ट रामलिंगा रेड्डी को भी मेमोरेंडम पेश किया गया है और मुतालबा किया गया है कि बाकिया 25,000 परमिट जल्द से जल्द जारी करें। आइए जानते हैं ऑटो यूनियन के लीडरान का क्या कहना है। ये ऑटो यूनियन के लीडरान में मोहम्मद सज्जाद सेठ और मुश्ताक अहमद की निगरानी में आज ये तमाम प्रोग्राम हुए, जिसमें एहतजाजन आरटीओ को मुतालबा किया गया। रियासती वजीर बराए ट्रांसपोर्ट रामलिंगा रेड्डी ने यकीन दिलाया है कि इनके बकिया परमिट को जारी किया जाएगा और महज 500 रुपये परमिट की फ़ीस होगी। मकसद क्या है, बेंगलुरु के अंदर 1,50,000 ऑटो रिक्शा है जो तकरीबन 50 साल से उतना ही लिमिट फिक्स करके हैं, सीलिंग करके हैं 1,50,000 ऑटो। जबकि ओला उबर जो है 10 साल पहले जो है 4 लाख के करीब पहुंच गई। सिर्फ 1,50,000 में भी 1,30,000 वाहन फॉर्म में अपडेट हो गई, 1,30,000 बैलेंस परमिट जो है हमें ऑटो ड्राइवर के वास्ते नवा एप्लीकेशन लेको उनको कंसिडर करो और बोलको। एक 4-5 एसोसिएशन वाले मिलकर हम रामलिंग रेड्डी साहब को, ट्रांसपोर्ट कमिश्नर को, प्रिंसिपल सेक्रेटरी को, सबको हमें अर्जी दी है। देने के बाद उन्होंने कंसिडर करके 500 रुपये में ऑटो रिक्शा का परमिट दियो और बोल का ऑर्डर करे। एक ऑटो ब्रोकर जिसका नाम रवि कुमार, ये पूरे यूनियन को चैलेंज करता और गवर्नमेंट को चैलेंज करता कि मैं परमिट होने नहीं देता। उसके साथ चंद मुफाद परस्त यूनियन लीडर सामने छोड़ को उसे एक मोहरा बनाकर उससे काम करा रहे हैं। हम वक्त आया तो हर ऑटो ड्राइवर रवि कुमार के ऊपर केस बुक करेगा। कौन है सर ये रवि कुमार? कौन है? एक ऑटो ब्रोकर है, एजेंट है, आरटीओ ब्रोकर, आरटीओ ब्रोकर जो ड्राइवर के एप्लीकेशन लेके ड्राइवर के पैसे कमा के ड्राइवर के एप्लीकेशन में रुकावट डाल रहा है। 500 रुपये में परमिट नहीं देता बोल के चैलेंज कर रहा है। मिनिस्टर का क्या कहना है? मिनिस्टर उसके ऊपर एक्शन लेते करके बोल के हैं। अब तो फिल वक्त हम एसोसिएशन वाले कंप्लेंट दिए, आगे चल के रवि कुमार के ऊपर एक एक ड्राइवर हर महीना जो है हमारे पास 1,000 मेंबर होता है, एक एक ड्राइवर के तरफ से केस डालूंगा मैं रवि कुमार के पास। और साथ ही साथ रवि कुमार की जितनी प्रॉपर्टी है वो पूरी प्रॉपर्टी गवर्नमेंट के सामने लाऊंगा। ನೋಡಿ ಎರಡೆ ಮಾತಿನಲ್ಲಿ ಮುಗಿತೀನಿ ನೋಡಿ, 1,55,000 ಆಗಲಿ ಸೀಲಿಂಗ್ ಮಾಡಿದ್ರು. ಆರ್ ಟಿ ಓ ಇದ್ದಕ್ಕಿದ್ದಂಗೆ 1,30,000 ಪರ್ಮಿಟ್ ಇದ್ದಂಗೆ ಸ್ಟಾಪ್ ಮಾಡಿಬಿಟ್ರು. ನಾವು ಪರ್ಮಿಟ್ ಪ್ರಮುಖವಾಗಿ ಎಲ್ಲ ಸಂಘಟನೆಯವರು ಬಂದುಬಿಟ್ಟು ಮಾಹಿತಿ ಕೊಟ್ಟರು ಮಿನಿಸ್ಟರ್ಗೆ, ಇನ್ನೂ 22,000 ಉಳಿಕೆ ಇದೆ, ಯಾಕೆ ಬಡವ್ರಿಗೆ ಕೊಡಲ್ಲ ಅಂಥೇಳಿ ಅವ್ರು ಆಮೇಲೆ ಗಮನಕ್ಕಿಟ್ಬಿಟ್ಟು ಮೀಟಿಂಗ್ಗಳು ಇಟ್ಟು ಎಲ್ಲ ಮಾಡಿ ತೀರ್ಮಾನ ತಗೊಂಡು 22,484 ಪರ್ಮಿಟ್ ಕೊಡಬೇಕಂತ ಆದೇಶ ಮಾಡಿದರು. ಅದಾದಮೇಲೆ ಸ್ವಲ್ಪ ಮಧ್ಯವರ್ತಿಗಳು, ಸ್ವಲ್ಪ ಸ್ವಾರ್ಥಿಗಳು ಇದರಲ್ಲಿ ಬೇರೆ ಕಂಪನಿಗೆ ಬ್ಲ್ಯಾಕ್ಮೇಲ್ ಮಾಡೋಕ್ಕೆ ಇದು ಸ್ಟಾಪ್ ಮಾಡಿದ್ರೆ ನಮಗೆ ಇದಾಗುತ್ತೆ ಅಂತ ಪರ್ಮಿಟ್ ಬ್ಲ್ಯಾಕ್ ಮಾರಾಟ ಮಾಡ್ತಾರೆ ನೋಡಿ. ಅವರಿಗೆ ಲಾಭ ಮಾಡೋಕ್ಕೆ ಇವರೆಲ್ಲ ಕುತಂತ್ರ ಮಾಡ್ತಾ ಇದ್ದಾರೆ. ಬಡವ್ರಿಗೆ ಸಿಗಬಾರ್ದು ಅಂಥೇಳಿ ಅವ್ರಿಗೆ ಹೋಗಿ ದಬಾಯಿಸೋದು, ಆರ್ ಟಿ ಓಗೆ ನೀ ಪರ್ಮಿಟ್ ಕೊಡಬಾರ್ದು, ನೀನು ಇದು ಮಾಡಿದ್ರೆ ಅಂತ ಅವ್ರಿಗೆ ಧಮಕಿ ಹಾಕೋದು ಇದೆಲ್ಲ ಮಾಡ್ತಾ ಇದ್ರು. ನಾವು ನೋಡ್ಕೊಳ್ತಾ ಇದ್ರು. ಇವಾಗ ಎಲ್ಲ ಪ್ರಮುಖ ಆಟೋ ಡೀಲರ್ ಆಗಲಿ ಆಟೋ ಯೂನಿಯನ್ ಎಲ್ಲ ಸೇರಿ ಬಂದು ಮನವಿ ಕೊಟ್ಟಿದ್ದೀವಿ, ಕೂಡಲೇ ಅಪ್ಲಿಕೇಶನ್ ಇಶ್ಯೂ ಮಾಡಬೇಕು, ಕೂಡಲೇ 500 ರೂಪಾಯಿಗೆ ಪರ್ಮಿಟ್ ಚಾಲನೆ ಮಾಡಬೇಕು. ಆಲ್ರೆಡಿ ಡಿ ಸಿ ಮೀಟಿಂಗ್ ಆಗಿದೆ, ಎಲ್ಲ ಕಡೆ ಆಗಿದೆ. ಆರ್ ಟಿ ಓಗೆ ಹಕ್ಕಿಲ್ಲ ನಿಲ್ಸೋಕ್ಕೆ, ಭಯ ಪಟ್ಕೊಂಡು ಆರ್ ಟಿ ಓ ಅಪ್ಲಿಕೇಶನ್ ತೊಗೊಳ್ತಾ ಇಲ್ಲ. ನಾವು ಏನು ಹೇಳ್ತಾ ಇದ್ದೀವಿ ನೀನು ತೊಗೊಳ್ಬೇಕು, ಯಾರು ಬರ್ತಾರೆ ನಾವು ನೋಡ್ತೀವಿ, ಬಡವ್ರಿಗೆ 500 ರೂಪಾಯಿಗೆ ಪರ್ಮಿಟ್ ಕೊಡಿ ಅಂತ ನಮ್ಮ ಒತ್ತಾಯ ಅಷ್ಟೇ. ಅಪ್ಲಿಕೇಶನ್ ಮೂವ್ ಮಾಡೋದಕ್ಕೆ ಕೆಲವೊಂದು ಅರ್ಜಿಗಳು ಬಂತು, ಹಾಗಾಗಿ ಸ್ವಲ್ಪ ಡಿಲೇ ಮಾಡಿತ್ತು. ಈಗ ನಮ್ಮ ಡಿ ಸಿ ಸಾಹೇಬರು ಏನು ಆದೇಶ ಕೊಟ್ಟಿದ್ದಾರೆ ಅದ್ರ ಪ್ರಕಾರನೇ ನಾವು ಮಾಡ್ತೀವಿ.
ಏನು ಆದೇಶ ಸರ್, ಏನು ಅಬ್ಜೆಕ್ಷನ್ ಮಾಡಿದ್ರೆ ಯಾರು? ಇಲ್ಲ ಇಲ್ಲ, ಅದು ಅಬ್ಜೆಕ್ಷನ್ ಮಾಡಿದ್ರೆ ಯಾಕೆ ಲೇಟ್ ಆಗ್ತಾ ಇದೆ ಸರ್? ಆಲ್ರೆಡಿ ಒಂದು ತಿಂಗಳು ಆಯ್ತಲ್ಲ ಸರ್ ಪರ್ಮಿಷನ್ ಕೊಟ್ಟು, ಆದ್ರೂ ಇದರಲ್ಲಿ ಏನು ಅಬ್ಜೆಕ್ಷನ್ ಬಿದ್ದಿದೆ? ಅಬ್ಜೆಕ್ಷನ್ ಅಂದ್ರೆ ನಾವು ಹಳೆ ಸ್ಲಾಟ್ ಮುಗಿಯೋ ಗಂಟ ಹೊಸದು ತಗೊಳ್ಳೋದಿಲ್ಲ, ಅದಕ್ಕೋಸ್ಕರ ಹಳೆದಿನ ಮುಗಿತಾ ಬಂತು. ಬಂದಾದ ತಕ್ಷಣ ನಮ್ಮ ಡಿ ಸಿ ಸಾಹೇಬರು ನಮ್ಮ ಸರ್ಕಾರ ಏನು ಆದೇಶ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ತೀವಿ. ಇದು ಇಮಿ ಕೂಡಲೇ ಮಾಡೋಣ. ಎಷ್ಟಿದೆ ಸರ್ ಹಳೆದೊಂದು? 175 ಇದೆ ಅಷ್ಟು. ಒಂದು ಎರಡು ಮೂರು ದಿನದಲ್ಲಿ ಸ್ಟಾರ್ಟ್ ಮಾಡೋಣ ಸರ್. ನೀವು ಯಾವ ಏನು ಡೆಸಿಗ್ನೇಷನ್? ನಾನು ಆರ್ ಟಿ ಓ ಶಾಂತಿನಗರ್. ಈ ದಿನ ನಾವು ಎಲ್ಲ ಆಟೋ ಸಂಘಟನೆಗಳು, ಡೀಲರ್ ಅಸೋಸಿಯೇಷನ್ಗಳು ಎಲ್ಲ ಸೇರಿ ಒಂದು ಮನವಿ ಕೊಟ್ಟಿದ್ದು, ಯಾಕೆ ಪರ್ಮಿಟ್ ನೀವು ಕೊಡ್ತಾ ಇಲ್ಲ ಅಂಥೇಳಿ. ಸಾರಿಗೆ ಸಚಿವರು ಆದೇಶ ಕೊಟ್ಟಿದ್ದರು, ನಾನು ಈಗಲೇ ರಿಲೀಸ್ ಮಾಡ್ತೀನಿ ಅಂತ. ಮತ್ತೆ ಕಮಿಷನರ್ ಹತ್ರ ಹೋದ, ಇವಾಗ ನಮ್ಮ ಮಾನ್ಯ ಆರ್ ಟಿ ಓ ಹತ್ರ ಬಂದಿದ್ದೀವಿ, ಕೂಡಲೇ ನಿಮಗೆ ನಾವು ಪರಿಹಾರ ಮಾಡಿ ಅಪ್ಲಿಕೇಶನ್ ತೊಗೊಂತೀವಿ ಅಂತ ಹೇಳಿದ್ದಾರೆ. ಇವ್ರದ್ದು ಭಾಳ ಧನ್ಯವಾದಗಳು ನಮಗೆ ಇದು ಈ ಥರ ಇದು ಕೊಟ್ಟಿದ್ದಕ್ಕೆ. ನಾವು ಎಲ್ಲ ಆಟೋ ಡ್ರೈವರ್ ಮುಖಂಡರು ಮತ್ತು ಎಲ್ಲರೂ ಇವರಿಗೆ ಧನ್ಯವಾದ ಸಲ್ಲಿಸ್ತೀವಿ. ನಾವು ಆಟೋ ಚಾಲಕರ ಕೆಲಸದಲ್ಲಿ ಯಾರು ಅಡ್ಡ ಬರ್ತಾರೆ, ಸಾಹೇಬ್ರಿಗೆ ಯಾರು ತೊಂದರೆ ಕೊಡ್ತಾರೆ, ನಾನು 24/7 ಅವ್ರ ಜೊತೆಯಲ್ಲಿ ನಾವು ಅವ್ರಿಗೆ ಸೇಫ್ಟಿ ಮಾಡ್ತೀನಿ, ಕೆಲಸ ತೊಗೊಳ್ತೀನಿ. ಚಾಲಕರದ್ದು ಏನಾರು ಚಾಲಕರಿಗೆ ತೊಂದರೆ ಕೊಟ್ಟು, ಯಾರನ್ನ ಇರಲಿ, ಏಜೆಂಟ್ ಇರಲಿ, ಬೇರೆ ಅಸೋಸಿಯೇಷನ್ ಅವರಿರಲಿ, ಯಾರನ್ನ ಬಂದು ತೊಂದರೆ ಕೊಟ್ಟರೆ ನಾವು ಬಿಡಲ್ಲ, ನಾವು ಬಿಡಲ್ಲ. ಇದರಲ್ಲಿ ತೊಂದರೆ ಪ್ರಶ್ನೆ ಬರೋದಿಲ್ಲ. ನಾವು ಏನು ಕಾನೂನು ರೀತಿ ಏನಿದೆ ಅದ್ರ ಪ್ರಕಾರ ನಾವು ಮಾಡ್ತೀವಿ. ಯಾರು ಹೇಳಿದ್ರು, ಯಾರು ಹೇಳ್ಬೋದು, ಅದ್ರ ಪ್ರಕಾರ ನಾವು ಮಾಡೋದಿಲ್ಲ. ಇನ್ನೊಂದು ಕಾನೂನು ಏನಿದೆ ಅದ್ರ ಪ್ರಕಾರ ನಾವು ಮಾಡ್ತೀವಿ. ಇನ್ನೊಂದು ಒಂದು ಮನವಿ ಏನಂದ್ರೆ ಸಾಹೇಬ್ರಿಗೆ, ನಂದು ಮನವಿ ಪರ್ಸ್ನಲ್ಲು, ಆಟೋ ಯಾರೋ ಬ್ರೋಕರ್ ಇರಲಿ, ಏಜೆಂಟ್ ಇರಲಿ, ಆಚೆ ಅಪ್ಲಿಕೇಶನ್ ಕೊಡಬೇಕು, ಹೋಗ್ತಾ ಇರಬೇಕು. ಆಫೀಸರ್ ಚೇಂಬರ್ಸ್ನಲ್ಲಿ ಬಂದು ಅವರೇ ಸೀಲ್ ಹೊಡೆಯೋದು, ಅವರೇ ಪೇಪರ್ಸ್ ರೆಡಿ ಮಾಡೋದು, ದಯವಿಟ್ಟು ಅದು ಅವಕಾಶ ಮಾಡಿಕೊಡ್ಬಾರ್ದು. ಇಲ್ಲ ಇಲ್ಲ, ಅದಕ್ಕೆ ಅವಕಾಶ ಇಲ್ಲ.